ಇಂದಿನ ಒಂದು ವಿಡಿಯೋದಲ್ಲಿ ಕೆಳದಿ ಮತ್ತು ಇಕ್ಕೇರಿಯ ದೇವಸ್ಥಾನವನ್ನು ಶಿಲ್ಪಕಲೆಯನ್ನು ಪರಿಚಯಿಸ್ತಾ ಇದ್ದೇನೆ. ಮೊದಲನೇದಾಗಿ ಇದು ಇಕ್ಕೇರಿ. ಇಕ್ಕೇರಿಯ ಅಘೋರೇಶ್ವರ ದೇವಾಲಯದ ಪ್ರಾರಂಭದ ಒಂದು ಮಂಟಪ. ಈ ಒಂದು ಮಂಟಪದಲ್ಲಿ ಒಂದು ಸುಂದರವಾದ ನಂದಿಯ ವಿಗ್ರಹ ಇದೆ. ನಂದಿಯ ವಿಗ್ರಹವನ್ನು ಬಹಳ ಒಂದು ಉತ್ತಮವಾಗಿ ಅದ್ಭುತವಾಗಿ ಕೆತ್ತಲಾಗಿದೆ. ಅದರ ಸುತ್ತಲಿನ ಮಂಟಪದ ಶಿಲ್ಪಕಲೆ ತುಂಬ ರಮಣೀಯವಾಗಿ ಕಾಣ್ತದೆ. ಇಕ್ಕೇರಿಯ ಈ ಒಂದು 16ನೇ ಶತಮಾನದ ಕೆಳದಿಯ ರಾಜರ ರಾಜಧಾನಿಯಾಗಿತ್ತು. ಇದು ನೋಡಿ, ಬಹಳ ಒಂದು ಸುಂದರವಾದ ನಂದಿಯ ವಿಗ್ರಹ ಇದೆ. ಇದರ ಎದುರಿಗೆ ಕಾಣುವುದೇ ನಿಮಗೆ ಅಘೋರೇಶ್ವರ ದೇವಾಲಯ. ಈ ಅಘೋರೇಶ್ವರ ದೇವಾಲಯ ಬಹಳ ಒಂದು ಸುಂದರವಾದ ಶಿಲ್ಪಕಲೆಯ ಕೆತ್ತನೆಯೊಂದಿಗೆ ನಿಮಗೆ ಕಂಡುಬರುತ್ತದೆ. ಸುತ್ತಲೂ ಸಹ ಗಾರ್ಡನನ್ನು ಮಾಡಿದ್ದಾರೆ ಪುರಾತತ್ವ ಇಲಾಖೆಯಿಂದ. ಇದು ಅಘೋರೇಶ್ವರ ದೇವಾಲಯದ ಪಕ್ಕದಲ್ಲಿ ಕಾಣಸಿಗುವ ಇನ್ನೊಂದು ದೇವಾಲಯ ಇದು. ನೋಡಿ, ಇದು ಸಹ ಭಾಳ ಉತ್ತಮವಾಗಿ ಕೆತ್ತಿದ್ದಾರೆ. ನೋಡಿ, ಕಿಲಾಂಡೇಶ್ವರಿ ಅಮ್ಮನವರ ಒಂದು ದೇವಾಲಯ. ನಾವು ಹೋಗಿದ್ದಾಗ ಇದು ಈ ಒಂದು ದೇವಸ್ಥಾನದ ಬಾಗಿಲನ್ನು ಹಾಕಲಾಗಿತ್ತು. ಸಾಗರ ಸಿಟಿಯ ಕೇವಲ 6 ಕಿಲೋಮೀಟರ್ ಹತ್ತಿರದಲ್ಲಿ ನಿಮಗೆ ಈ ಒಂದು ದೇವಾಲಯ ನೋಡಲಿಕ್ಕೆ ಸಿಗ್ತದೆ. ಇಕ್ಕೇರಿಯ ಅಘೋರೇಶ್ವರ ಒಂದು ಸುಂದರವಾದ ಶಿವಲಿಂಗ ನಿಮಗೆ ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ಬಹಳ ಒಂದು ಉತ್ತಮವಾಗಿ ಇಲ್ಲಿನ ಕಂಬಗಳಿರ್ಬೋದು, ಶಿಲ್ಪಕಲೆಯ ಕೆತ್ತನೆಗಳಿರ್ಬೋದು ಬಹಳ ಒಂದು ಅದ್ಭುತವಾಗಿದೆ. ಆಗಿನ ಕಾಲದ ಶಿಲೆಗಳಲ್ಲಿ ಬಹಳ ಒಂದು ನೋಡಿ, ಇದು ಅಕ್ಕಪಕ್ಕದ ನೋಟ ಇದು ದೇವಸ್ಥಾನದ. ನೋಡಿ, ಬಹಳ ಸುಂದರವಾದಂಥ ಕೆತ್ತನೆಯನ್ನು ಮಾಡಲಾಗಿದೆ. ಇಲ್ಲೂ ನೋಡಿ, ಸೂಕ್ಷ್ಮವಾದ ಕೆತ್ತನೆಗಳಿದು. ಗಂಡ ಬೇರುಂಡನನ್ನು ಒಂದು ಲಾಂಛನವನ್ನಾಗಿ ಮಾಡಿಕೊಂಡು ಈ ಇಕ್ಕೇರಿ ಸಂಸ್ಥಾನದಲ್ಲಿ ವಿಜಯನಗರದ ಅರಸರು ಆಳ್ತಾಯಿದ್ರು. ಅಂದರೆ ಕೆಳದಿಯ ಅರಸರು ಅವರ ಸಾಮಂತರಾಗಿದ್ದವರು. ನೋಡಿ, ಬಹಳ ಒಂದು ಸುಂದರವಾದ ಕೆತ್ತನೆ. ಮೇಲುಗಡೆ ನಿಮಗೆ ಗೋಪುರ ದೇವಸ್ಥಾನದ್ದು ಕಂಡುಬರುತ್ತದೆ. ನೋಡಿ, ಬಹಳ ಸುಂದರವಾಗಿ ದೇವಸ್ಥಾನದ ಹಿಂಭಾಗ ಇದು ಅಘೋರೇಶ್ವರ ದೇವಾಲಯ. ಪಕ್ಕದಲ್ಲಿರುವುದು ಅಖಿಲಾಂಡೇಶ್ವರಿ ಅಮ್ಮನವರ ದೇವಾಲಯ. ಪ್ರತಿಯೊಂದು ಒಂದು ಚಿಕ್ಕ ಚಿಕ್ಕ ಕಲಾಕೃತಿಗೂ ಒಂದೊಂದು ಅರ್ಥವಿದೆ ಇಲ್ಲಿ. ಬಹಳ ಒಂದು ಸುಂದರವಾಗಿ ಈ ಒಂದು ದೇವಸ್ಥಾನದ ವಿಶೇಷತೆ ಅಂದರೆ ನಕ್ಷತ್ರಾಕಾರದ ಒಂದು ಅಡಿಪಾಯದ ಮೇಲೆ ಈ ದೇವಸ್ಥಾನ ಇದೆ. ಬೇಲೂರು ಹಳೆಬೀಡನ್ನು ಬಿಟ್ಟರೆ ನಿಮಗೆ ಇಲ್ಲೇ ಸಹ ಸಿಗ್ತದೆ. ನಕ್ಷತ್ರಾಕಾರದ ಒಂದು ಅಡಿಪಾಯದಲ್ಲಿ ಅಘೋರೇಶ್ವರ ದೇವಾಲಯವನ್ನು ನಿರ್ಮಿಸಲಾಗಿದೆ. ಒಮ್ಮೆ ಇಲ್ಲಿ ಭೇಟಿ ಕೊಡಿ. ಬಹಳ ಒಂದು ಸುಂದರವಾದ ತಾಣ. ಸಿಟಿಯ ಯಾವುದೇ ಒಂದು ಗಾದು ಗದ್ದಲ ಇಲ್ಲಿ ಕಂಡು ಬರುವುದಿಲ್ಲ. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಿ ಕೆಳದಿ. ಅದು ಸಹ ಸಾಗರಕ್ಕೆ ಕೇವಲ 5-6 ಕಿಲೋಮೀಟರ್ ಹತ್ತಿರದಲ್ಲಿ ನಿಮಗೆ ಸಿಗ್ತದೆ. ಕೆಳದಿಯ ದೇವಾಲಯದ ಆರಂಭ ಎಂಟ್ರೆನ್ಸ್ ಇದು. ಇದಾದ ನಂತರ ಈಗ ದೇವಸ್ಥಾನ. ಇಲ್ಲಿ 3 ದೇವಸ್ಥಾನ ನಿಮಗೆ ಕಾಣ್ತದೆ. ಕೆಳದಿ ವಿಜಯನಗರ ಸಂಸ್ಥಾನದ ಚೌಡ ಗೌಡನಿಗೆ ಒಂದು ನಿಧಿ ಸಿಗ್ತದಂತೆ. ಆ ನಿಧಿಯನ್ನು ಬಳಸಿಕೊಂಡು ಅವನ ಈ ಒಂದು ಪಾಳೆಗಾರನಾಗಿ ಬೆಳೀತಾನೆ ಅನ್ನುವಂಥದ್ದು ಒಂದು ಇತಿಹಾಸ ಇದೆ. ಈ ಕೆಳದಿಯ ಸಂಸ್ಥಾನದ ಅನೇಕ ಚೌಡಪ್ಪ ನಾಯಕ, ಅದಾದ ನಂತರ ಸದಾಶಿವ ನಾಯಕ, ಶಿವಪ್ಪ ನಾಯಕ, ವೆಂಕಟಪ್ಪ ನಾಯಕ ಇವರೆಲ್ಲ ಸಹ ಆಳಿದ್ದಾರೆ ಇಲ್ಲಿ ವಿಜಯನಗರ ಕಾಲದ. ಅದಾದ ಮೇಲೆ ಕೆಳದಿಯ ಚೆನ್ನಮ್ಮ ಅವರನ್ನು ಸಹ, ಚೆನ್ನಮ್ಮಾಜಿಯನ್ನು ಸಹ ನೀವು ಕೇಳಿರ್ಬೋದು. ಆ ಒಂದು ಮಹಿಳೆ ಕೂಡ ಈ ಒಂದು ವಿಜಯನಗರ ಕಾಲದ ನಂತರದಲ್ಲಿ ಈ ಒಂದು ಕೆಳದಿಯನ್ನು ಆಳ್ತಾಳೆ. ಇದು ನೋಡಿ, ಮೊದಲನೇದಾಗಿ
ನಿಮಗೆ ಇಲ್ಲಿ ಕಾಣ್ತಾ ಇದೆ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ಮೂರು ದೇವಸ್ಥಾನ ಇದೆ ಇಲ್ಲಿ: ವೀರಭದ್ರ ದೇವಸ್ಥಾನ, ಪಾರ್ವತಿ ಅಮ್ಮನವರ ದೇವಸ್ಥಾನ ಮತ್ತು ರಾಮೇಶ್ವರ ದೇವಸ್ಥಾನ. ಹೀಗೆ ಮೂರು ದೇವಸ್ಥಾನಗಳು ಇಲ್ಲಿ ಕಂಡುಬರ್ತದೆ. ಮೊದಲನೇದಾಗಿ ಈಗ ನಾವು ಪಾರ್ವತಿ ದೇವಸ್ಥಾನವನ್ನು ಈಗಾಗಲೇ ತೋರಿಸಿದ್ದೇವೆ. ಈಗ ಇನ್ನೊಂದು ದೇವಸ್ಥಾನ ಇದು, ಬಹಳ ಸುಂದರವಾದ ಕೆತ್ತನೆ ಇಲ್ಲಿ ಕಂಡುಬರ್ತದೆ ನೋಡಿ. ಮೇಲುಗಡೆ ಅವರ ಲಾಂಛನ ಇದು, ಗಂಡ ಬೇರುಂಡ, ಬಹಳ ಸೂಕ್ಷ್ಮವಾದ ಕೆತ್ತನೆ ದೇವಸ್ಥಾನದ. ಮೂರು ದೇವಸ್ಥಾನ ಏನಿದೆ, ಪಾರ್ವತಿ ದೇವಸ್ಥಾನ ಇರ್ಬೋದು, ವೀರಭದ್ರ ದೇವಸ್ಥಾನ ಇರ್ಬೋದು, ಇಲ್ಲ ರಾಮೇಶ್ವರ ದೇವಸ್ಥಾನ. ಇಲ್ಲಿ ಮೂರು ದೇವಸ್ಥಾನದಲ್ಲೂ ಸಹ ಸುಂದರವಾದ ಕಲಾಕೃತಿ. ಇಲ್ಲಿ ನೋಡಿ, ಇದು ಕಂಬ, ಸ್ತಂಭ, ಆಗಿನ ಕಾಲದ ಸಂಸ್ಥಾನದ ಒಂದು ಪ್ರತೀಕ. ಈ ಒಂದು ಕಂಬದ ಕೆಳಗಡೆ ಹಳೆಗನ್ನಡದಲ್ಲಿ ಬರೆಯಲಾಗಿದೆ, ಸುಮಾರು 1600ನೇ ಇಸ್ವಿಯಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಲಾಯಿತು ಅಂತೇಳಿ ನಮಗೆ ಓದಲಿಕ್ಕೆ ಬರುವಂಥ ಲಿಪಿಯಲ್ಲಿದೆ ಅದು. ಅದಲ್ಲದೆ ಇಲ್ಲಿ ರಾಮೇಶ್ವರ ದೇವಸ್ಥಾನದ ಎದುರುಗಡೆ ಒಂದು ಅಂದರೆ ಏನು ಗರ್ಭಗುಡಿ ಇದೆ, ಅದರ ಎದುರುಗಡೆನೇ ಒಂದು ಗಂಟೆ ಬರ್ತದೆ, ಅದನ್ನು ಬಾರಿಸಿದರೆ ಓಂಕಾರ ನಾದ ಸಹ ಆಗ್ತದೆ ನೋಡಿ. ಭಾಳ ಒಂದು ಸುಂದರವಾದ ಕಲಾಕೃತಿ ನೀವಲ್ಲಿ ನೋಡ್ತಾ ಇದ್ದೀರಿ. ಇದು ರಾಮೇಶ್ವರ ದೇವಸ್ಥಾನ, ಪೂಜೆ ನಡೀತಾ ಇದೆ. ಈ ಒಂದು ದೇವಸ್ಥಾನದ ಕೆಲವು ಭಾಳ ಒಂದು ಸುಂದರ ಕಲಾಕೃತಿ ನೋಡಿ. ಇದು ಕಂಬಗಳ ಮೇಲೆ ಬಹಳ ಉತ್ತಮವಾಗಿ ಇಲ್ಲಿ ಒಂದು ಚಿತ್ರವನ್ನು ಇಲ್ಲಿ ಕೆತ್ತಲಾಗಿದೆ. ನಂತರ ಇಲ್ಲಿ ನೋಡಿ ಯಾವ ರೀತಿಯಾಗಿ ಬಹಳ ಸುಂದರವಾದ ಕಲಾಕೃತಿ. ಒಮ್ಮೆ ಇಲ್ಲಿಗೆ ಭೇಟಿ ಕೊಡಿ, ಎರಡು ಇಕ್ಕೇರಿ ಮತ್ತು ಕೆಳದಿಯನ್ನು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.